ಕೋತಿ ಮತ್ತು ಮೊಸಳೆ. ಒಂದು ಕಾಲದಲ್ಲಿ ಒಂದು ಬುದ್ಧಿವಂತ ಕೋತಿ ನದಿಯ ದಡದ ಮರದಲ್ಲಿ ವಾಸಿಸುತ್ತಿತ್ತು. ಅದು ಪ್ರತಿದಿನ ಸಿಹಿ ಹಣ್ಣುಗಳನ್ನು ತಿನ್ನುತ್ತಿತ್ತು. ಒಂದು ದಿನ ಒಂದು ಮೊಸಳೆ ಹತ್ತಿರಕ್ಕೆ ಈಜುತ್ತ ಬಂತು. ಅದು ದಣಿದು ಹಸಿವಿನಿಂದಿತ್ತು. ಆಗ ಕೋತಿ ಅದಕ್ಕೆ ಹಣ್ಣುಗಳನ್ನು ಕೊಟ್ಟಿತು. ಮೊಸಳೆ ಆ ರುಚಿಯಾದ ಹಣ್ಣುಗಳನ್ನು ತಿನ್ನಿ ಸಂತೋಷಪಟ್ಟಿತು. ನಂತರ ಪ್ರತಿದಿನ ಕೋತಿಯ ಹತ್ತಿರ ಬರಲು ಆರಂಭಿಸಿತು. ಸಮಯ ಕಳೆದಂತೆ ಅವರು ಒಳ್ಳೆಯ ಸ್ನೇಹಿತರಾದರು. ಇಬ್ಬರೂ ಮಾತಾಡುತ್ತಾ ಕತೆಗಳನ್ನು ಹಂಚಿಕೊಳ್ಳುತ್ತಿದ್ದರು. ಮೊಸಳೆ ತನ್ನ ಹೆಂಡತಿಗೆ ಕೋತಿಯ ದಯೆಯ ಬಗ್ಗೆ, ಸಿಹಿ ಹಣ್ಣುಗಳ ಬಗ್ಗೆ ಹೇಳಿತು. ಅವನ ಆಸೆಪಟ್ಟುಕೊಂಡ ಹೆಂಡತಿ ಯೋಚಿಸಿದಳು, ಹಣ್ಣುಗಳು ಇಷ್ಟು ಸಿಹಿಯಾಗಿದ್ದರೆ ಕೋತಿಯ ಹೃದಯ ಇನ್ನೂ ಸಿಹಿಯಾಗಿರಬಹುದು. ಅವಳು ಮೊಸಳೆಗೆ ಆಜ್ಞಾಪಿಸಿದಳು, ನನಗೆ ತಿನ್ನಲು ಕೋತಿಯ ಹೃದಯವನ್ನು ತಂದುಕೊಡು. ಮೊಸಳೆ ಮನಸ್ಸಿಲ್ಲದೆ ಇದ್ದರೂ ಹೆಂಡತಿಯ ಒತ್ತಡಕ್ಕೆ ಒಳಗಾಯಿತು. ನಂತರ ಒಂದು ಯೋಜನೆ ಮಾಡಿತು. ಮೊಸಳೆ ಕಷ್ಟಪಟ್ಟು ಕೊನೆಗೆ ಹೆಂಡತಿಯ ಬೇಡಿಕೆಗೆ ಒಪ್ಪಿಕೊಂಡಿತು. ಒಂದು ದಿನ ತನ್ನ ಮನೆಯನ್ನು ತೋರಿಸುವಂತಾಗಿ ನಾಟಕವಾಡಿ ಮೊಸಳೆ ಕೋತಿಯನ್ನು ನದಿಯನ್ನು ದಾಟಲು ಆಹ್ವಾನಿಸಿತು. ಕೋತಿ ತನ್ನ ಸ್ನೇಹಿತನ ಮೇಲೆ ನಂಬಿಕೆ ಇಟ್ಟು ಸಂತೋಷದಿಂದ ಮೊಸಳೆಯ ಹಿಂಭಾಗಕ್ಕೆ ಹಾರಿತು. ಅವರು ನದಿಯ ಆಳವಾದ ಭಾಗಕ್ಕೆ ತಲುಪಿದಾಗ ಮೊಸಳೆ ತನ್ನ ನಿಜವಾದ ಉದ್ದೇಶವನ್ನು ತೋರಿತು. ನನ್ನ ಹೆಂಡತಿ ನಿನ್ನ ಹೃದಯವನ್ನು ತಿನ್ನಲು ಬಯಸುತ್ತಾಳೆ, ಆದ್ದರಿಂದ ನಾನು ನಿನ್ನನ್ನು ಅವಳಿಗೆ ಕೊಂಡೊಯ್ಯಬೇಕು ಎಂದು ಮೊಸಳೆ ಹೇಳಿತು. ಚತುರ ಕೋತಿ ತಾನು ತಪ್ಪಿಸಿಕೊಳ್ಳಲು ತಕ್ಷಣ ಒಂದು ಯೋಜನೆ ಯೋಚಿಸಿತು. ಅವನು ನಗುತ್ತಾ ಹೇಳಿದ, ಅಯ್ಯೋ, ನಾನು ನನ್ನ ಹೃದಯವನ್ನು ಮರದಲ್ಲಿ ಬಿಟ್ಟು ಬಿಟ್ಟಿದ್ದೇನೆ. ಹಿಂದಿರುಗಿ ತೆಗೆದುಕೊಳ್ಳೋಣ. ಮೂರ್ಖ ಮೊಸಳೆ ಅವನ ಮಾತನ್ನು ನಂಬಿ ನದಿಯ ತೀರಕ್ಕೆ ಹಿಂತಿರುಗಿ ಈಜಿತು. ಅವರು ತೀರಕ್ಕೆ ತಲುಪಿದ ಕೂಡಲೇ ಕೋತಿ ತಕ್ಷಣ ಮರಕ್ಕೆ ಏರಿ ಸುರಕ್ಷಿತವಾಯಿತು. ನೀನು ನಮ್ಮ ಸ್ನೇಹವನ್ನು ದ್ರೋಹ ಮಾಡಿಬಿಟ್ಟಿ ಎಂದು ಕೋತಿ ಕೂಗಿ ಹೇಳಿದರು. ನಿನ್ನ ಆಸೆಪಟ್ಟುಕೊಂಡ ಹೆಂಡತಿಗೆ ಹೋಗಿ ಹೇಳು, ಅವಳ ಊಟವನ್ನು ಕಳೆದುಕೊಂಡೆ ಎಂದು. ಮೊಸಳೆ ಲಜ್ಜೆ ಪಟ್ಟುಕೊಂಡಿದ್ದರೂ ಕೋತಿಗೆ ಮೋಸಗೊಳಿಸಲ್ಪಟ್ಟಿದ್ದುದನ್ನು ಅರಿತುಕೊಂಡಿತು. ಆ ದಿನದಿಂದ ಕೋತಿ ಮತ್ತೆ ಮೊಸಳೆಯ ಮೇಲೆ ನಂಬಿಕೆ ಇಡಲಿಲ್ಲ. ತನ್ನ ಮೋಸಕ್ಕಾಗಿ ಲಜ್ಜೆಗೆ ಒಳಗಾದ ಮೊಸಳೆ ಶಾಶ್ವತವಾಗಿ ಈಜಿಬಿಟ್ಟಿತು. ಕೋತಿ ಜ್ಞಾನದಿಂದ ಬಾಳಿದ್ದು ಮತ್ತೆ ಎಂದಿಗೂ ಅಂಧ ನಂಬಿಕೆ ಇಟ್ಟಿಲ್ಲ. ಕತೆ ಮುಗಿದಿದೆ. ಕತೆಯ ನೀತಿ: ನಿಜವಾದ ಸ್ನೇಹವು ನಂಬಿಕೆ ಮತ್ತು ಜ್ಞಾನದಿಂದ ನಿರ್ಮಿತವಾಗುತ್ತದೆ, ಆದರೆ ಮೋಸವು ನಷ್ಟಕ್ಕೆ ದಾರಿ ತರುತ್ತದೆ. ನಿಮಗೆ ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.